ಕೃಷ್ಣಾಂತ, ನಿನ್ನಂತ ಸದ್ಗುಣಿ ಸತಿ ಸಿಗಬೇಕಾದರೆ ನಾನು ಯಾವ ಜನ್ಮದ ಪುಣ್ಯ ಮಾಡಿದ್ನೋ ನಾ ಕಾಲೆ. ದೇವರಾದ ನೀವೇ ನನ್ನ ಹತ್ರ ಕ್ಷಮೆ ಕೇಳಿದ. ನಿನಗೆ ಇನ್ನೊಬ್ಬ ತಮ್ಮನಿದ್ದಾನೆ ಅಂತ ಸಂಶಯ ಸುದ್ದಿ ಕೇಳು ಬಂತಲ್ಲ, ಅದು ನಿಜಾನ? ಹೌದು ಸ್ವಾಮಿ, ನನ್ನ ತಂದೆ ತಾಯಿಗಳು ಸತ್ತ ನಂತರ ನನ್ನ ತಮ್ಮ ಕಾಣೆಯಾಗಿದ್ದಾನೆ. ಆದ್ರೆ ಅವನ ಮೆಹೆದೆ ಮೇಲೆ ವಜ್ರಗಿರಿ ಅಂತ ಅಚ್ಚೆ ಇದೆ ಸ್ವಾಮಿ, ಅಚ್ಚೆ ಇದೆ. ಓಹೋ, ಇರಲಿ, ಬಾಯಾರಿಕೆ ಆದ ನಿನಗೆ ನೀರು ತರುತ್ತೇನೆ, ಅಲ್ಲಿವರೆಗೆ ವಿಶ್ರಾಂತಿ ತೆಗೆದುಕೋ. ಭಯಪಡಬೇಡ ಶಾಂತ, ಭಯಪಡಬೇಡ. ಸಿಂಹವನ್ನ ಪಾರಾದರು ಅದೇ ಸಿಂಹ ಬೆನ್ನತ್ತಿಕೊಂಡು ಕಾಡಿಗೆ ಬಂದಿರುತ್ತದೆಂದು ಗಾಬರಿಗೊಳ್ಳಬೇಡ. ಯಾರವರು? ನಾನೇ. ಈ ಸೂರ್ಯ ದೇವನ ಮಡಿಲಲ್ಲಿ ಬೆಳೆದು ಸಮುದ್ರ ದೇವನ ಮಡಿಲಲ್ಲಿ ಕಾಣಿಸಿಕೊಂಡ್ರ ರವಿವರ್ಮ, ಅರ್ಥಾತ್ ನಿನ್ನಂತ ತಾರೆಯರ ರೂಪವನ್ನು ಚಿತ್ರಿಸುವ ಕಲೆಗಾರ ಈ ನಿನ್ನ ಬಲಭೀಮ. ಹಿಂದೆ ನನ್ನನ್ನು ಕಾಣಿದ್ದಲ್ಲದೆ ಮತ್ತೆ ಇಲ್ಲಿಗೆ ಬಂದಿರುವೆಯೋ? ಹೋಗೋ, ಹೊರಟು ಹೋಗೋ ಇಲ್ಲಿಂದ. ಬಂದಿಲ್ಲ ಶಾಂತ. ಗತ ಸ್ವರೂಪವಾಗಿ ಹತ್ತಿ ನಿನ್ನ ರೂಪ ಕತ್ತಲು ಬಂದಿರುವೆ. ಹತ್ತು ಮೈಸ್ತಿರಿಯ, ನಿನ್ನ ರೂಪ ಸಾಮಾನ್ಯವನ್ನು ಯೌವನದ ಮತದಲ್ಲಿ ನನ್ನಂತನಲ್ಲಿ ಕಳೆದೆ. ಆ ತಿರುಗ ರಾಮನ ಕೈ ಹಿಡಿದು ಹಾಳಾಗಿ ಹೋಗಿ ಹೋಗಿಬಿಟ್ಟೆ. ಆ ನಿನ್ನ ಚಲವಿನ ಬಲವು ಮೂಡಿ ಬರಬೇಕಾದರೆ ಆ ತಿರುಗನ ಕೈ ಬಿಟ್ಟು ನನ್ನ ಸಂಗಾತಿಯಾಗಿ ಬಾಳು. ತಿರುಗನೆಂದು ಬಗಬೇಡೋ ಭಂಡ. ಗಂಡ ಕುರುಡನೇ ಇರ್ಲಿ, ಕುಟ್ಟನೇ ಇರ್ಲಿ, ಅವನೇ ನನಗೆ ತಾಳಿ ಕಟ್ಟಿದ ಗಂಡ. ಅಕ್ಕಿ ಸಾಕಿಯಾಗಿ ತಾಳಿ ಕಟ್ಟಿದ ಗಂಡನಿರುವಾಗ ಇಲ್ಲಿ ನನ್ನ ಗಂಡನ ಹೆಸರಿಗೆ ಕಳಂಕ ತರಬೇಡ ನೀನು. ಶಾಂತ, ನಿನ್ನಂತ ಅನೇಕ ನಾರಿಯರನ್ನು ಹುಡಿಯಾಳ ರಕ್ತ ಸಿಂಹಾಸವನ್ನೇರಿ ನೆಲೆದಾಡುವ ಈ ರವಿವರ್ಮನಿಗೆ ಶಂಡನ ಮಗಳು ಯಾರು ರಂಡೆ? ನಿನ್ನ ತೊಂಡೆ ನಿನ್ನಂತ ತುಟಿ ಕಚ್ಚದೆ ಬಿಡಲಾರೆ. ತುಟಿ ಕಚ್ಚುತ್ತೇನೆ ಎಂದು ಬಂದವರು ಮಣ್ಣಲ್ಲಿ ಮಣ್ಣಾಗಿ ಹೋಗಿದ್ದಾರೆ. ಅಂತದ್ರಲ್ಲಿ ಒಂದೇ ಒಂದು ಹೆಜ್ಜೆ ಮುಂದೆ ಇಟ್ಟು ಬಂದಿದ್ದೆ ಆದ್ರೆ ಕಣಕ್ಕೆ ಹೋಗುವಂತೆ ಕಚ್ಚ ಹಾಕಿಕೊಂಡು ನಿನ್ನ ಬಿಸಿ ರಕ್ತ ಕುಡಿಯದೆ ಬಿಡಲಾರೆ. ನೀನು ನಿಜವಾದ ಗಂಡಸಾಗಿದ್ರೆ ಬಾರು, ಗಂಡಸಾಗಿ ಮುಂದಕ್ಕೆ. ವೀರಧನಂಜನಿಗೆ ಗಂಡಸ್ಥಾನ ತಗೊಳ್ಳೆ. ಆ ಮೂರು ಮುಕ್ಕಣ್ಣ ಬಂದರು ಈ ಸೊಕ್ಕಿನಿಂದ ಸಿಡಿದತ್ತ ಈ ನಿನ್ನ ಯೌವನದ ಪರದೆಯನ್ನು ಅಶರ ರೀತಿಯಲ್ಲಿ ನಿನ್ನ ಸೀಲ ಸವೆದ ಬಿಡಲಾರೆ. ಬಾರೇ ರವಿವರ್ಮ, ಅಂದು ಅಂದು ರಂಜನಿಯ ಮೋಕಿ ನನ್ನ ಸಿಲುಕಿಸಿ ನನ್ನ ಗೌರವ ಹಾಳು ಮಾಡಿದೆ. ಇವತ್ತು ಮತ್ತೆ ನನ್ನ ಧರ್ಮ ಪತ್ನಿಗೆ ಕೈ ಹಾಕ್ತೇನೆ. ಏ ನೀಚ, ಯಾವ ಗಂಡನೆಂದು ಎದೆ ತಟ್ಟಿಸಿಕೊಳ್ಳದ ಈ ಸಿಂಹಕ್ಕೆ ನನ್ನೆದೆ ತಟ್ಟುವಷ್ಟು ತಾಕತ್ತೆಲ್ಲಿ? ನಿಮ್ಮಿಬ್ಬರನ್ನು ಕೊಲ್ಲದ ಬಿಡಲಾರೆ. ಏ ರವಿವರ್ಮ, ಸಾಯಲು ಸಿದ್ಧರಿದ್ದಾಗ ನಮ್ಗೆ ಭಯ? ಹೆದರಿಕೆ ಇಲ್ಲ. ಆ ಒಂದು ನಿನ್ನ ಮಾತು ನಿಲ್ಲಿಸಿಡ್ತಕ್ಕೆ ಇಂದು ನಿನ್ನ ಮುತ್ತು ಹೊಡೀತು. ಅಂದು ನಿನ್ನ ಮಾತಿನ ಅರ್ಭಟ ಸಿಡ್ತಕ್ಕೆ ಇಂದು ನಿನ್ನ ಮುತ್ತೇ ಹೊಡೆದು ಹೋಯ್ತು.
ಬಿಟ್ಟು ಇಲ್ಲಿಂದ ನೀವು ಕಣ್ಮರೆಯಾಗಿ ಸ್ವಾಮಿ, ಕಣ್ಮರೆಯಾಗಿ ನೀವು. ಶಾಂತ, ಏ ಶಾಂತ, ನಾನು ನಿನ್ನೊಂದಿಗೆ ಸಾಯ್ತೀನಿ. ಶಾಂತ, ನಾನು ಮಾಡಿದ ಕೃತಿಯ ಶಾಂತ, ದುರ್ದೈವಿ ಜಗತ್ತಿನಲ್ಲಿ ಯಾರು ಇಲ್ಲ. ಶಾಂತ, ನಾನೊಬ್ಬ ಹುಚ್ಚ, ನಾನೊಬ್ಬ ಹುಚ್ಚ. ಮಾತಿಗೆ ಬರಲಾಗಿ ನನ್ನ ಮಾತು ಒಡೆಯಿತು, ಕೂತು ಸಿಡಿಯಿತು. ಅದಕ್ಕೆಲ್ಲ ಕಾರಣ ಆ ಮಾಯೆ ಬೀಸಿದ ಛಾಯೆ. ಶಾಂತ, ರಂಜನೆಯ ಮಾತು ಕೇಳಿ, ನನ್ನ ಎಲ್ಲ ಆಸ್ತಿ ಗೌರವ ಎಲ್ಲ ಹಾಲು ಮಾಡಿಕೊಂಡೆ. ನನ್ನ ಧರ್ಮ ತುಂಬಿದ ಮನೆ ಕೀರ್ತಿಯನ್ನು ನಾನೇ ನನ್ನ ಕೈಯಾರು ಹಾಲು ಮಾಡಿ. ಶಾಂತ, ಶಾಂತ, ನನ್ನ ಕ್ಷಮಿಸಿ ಬಿಡು. ಶಾಂತ, ನನ್ನ ಕ್ಷಮಿಸಿ. ನಿನ್ನ ಪಾತ್ರದ ಮೇಲೆ ಅವನ ರಕ್ತ ಹಾಕದಿದ್ದರೆ
ಆಗಿನ ರಾಜನೇ ಅಲ್ಲ ಹೇಳಮ್ಮ ಹೇಳು ಯಾರವನು ಬಂಡಿತಪ್ಪ ನೀವೆಲ್ಲರೂ 4 ವರ್ಷದಿಂದ ಬಂದಿದ್ದಾಗ ನನಗೆ ವಯಸ್ಸು 8 ವರ್ಷ ಆದ್ರೆ ನನ್ನ ತಂದೆ ತಾಯಿಗಳನ್ನು ನಾನು ಕಂಡೆದ್ರಿಗೆ ಕೊಂದು ಹಾಕಿದ್ರಪ್ಪ ಕೊಂದು ಹಾಕಿದ್ರು ಆದ್ರೆ ಈಗ ಈ ದಾಸ್ತಿ ಪಾಸ್ತಿನೆಲ್ಲ ತೆಗೆದುಕೊಂಡು ಈಗ ನನ್ನನ್ನು ಕೂಡ ಸಾವಿಗೆ ಕಾರಣಾದ್ರಪ್ಪ ಕಾರಣಾದ್ರು ನನ್ನ ತಾಯಿಯನ್ನು ಈ ಸ್ಥಿತಿ ನನ್ನ ಅಕ್ಕನನ್ನು ಈ ಸ್ಥಿತಿಗೆ ತಂದನು ನಿನ್ನ ಕಡೆಯದೇ ನಾ ಬಿಡಲಾರೆ ತುಂಬ ಹೆಚ್ಚಿನ ವಿಷಯ ನಿಮ್ಮ ಭಾವಂತರನ್ನು ಕೇಳಿ ಆದ್ರೆ ಈ ನಿಮ್ಮ ಭಾವನನ್ನು ನಿಮ್ಮ ಕೈಯಲ್ಲಿ ಇಟ್ಟು ನಾನು ಹೋಗುತ್ತಿದ್ದೇನಪ್ಪ ನಾನು ಹೋಗುತ್ತಿದ್ದೇನೆ ಅಯ್ಯೋ ಅಪ್ಪ